ಸೊ ನಿಮ್ಮ ಹಿಂದ್ಗಡೆ ಇರೋ ಇದು ಕಲ್ಲಂಗಡಿ ಬಗ್ಗೆ ಏನು ಹೇಳ್ತೀರಾ? India is good and India farm. India is good. India, I like Indian farmers and Indian fruits is good and Indian soil is good. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಸೊ ನಾವು ಇವಾಗ ಹೊರಡ್ತಾ ಇದ್ದೀವಿ ಚಿಕ್ಕಮಂಗ್ಳೂರಿಗೆ. ನಾವು 3 ಜನ ಚಿಕ್ಕಮಂಗ್ಳೂರಿಗೆ ಹೋಗಿದ್ದು 2000 ಕರೋನಾ ಬರೋಕ್ಕಿಂತ ಮುಂಚೆ ಅಲ್ವಾ? ಅದು ಕೊರೋನಾ ಬರೋಕ್ಕಿಂತ ಮುಂಚೆ 2018 ಮುಂಚೆ ಅಲ್ಲ ಕಣೋ, ಕೊರೋನಾ ಎಲ್ಲ ನಡೀತಿದ್ದಾಗೇನೆ ಹೋಗಿದ್ದು. ನಡೀತಿದ್ದಾಗೇನಾ ಫಸ್ಟ್ ಬ್ಯಾಚ್ ಆಗಿತ್ತಲ್ಲ. ಇನ್ನೇನು ಇಲ್ವಲ್ಲೋ, ಅದಕ್ಕಿಂತ ಹೌದೌದು 2019-20 ಹೋಗಿದ್ದು ನಾವು. ಕರೆಕ್ಟ್ 2020 ಹೋಗಿದ್ದು ನಾವು. ಅದಾದ್ಮೇಲೆ ಇವಾಗ ತಿರ್ಗಾ ಚಿಕ್ಕಮಂಗ್ಳೂರ್ ಕಡೆ ನಮ್ಮ ಪ್ರಯಾಣವನ್ನ ಪ್ರಾರಂಭಿಸಿದೀವಿ. ಅದು ನೋಡಿ, ಕಾರಲ್ಲಿ ಬೈಕ್ ಬಿಟ್ಬಿಟ್ಟು ಅದು ಹೆಂಗೆ ಅಂದ್ರೆ ದಿಢೀರ್ ಪ್ಲಾನ್. ನೀವು ನೋಡಿರ್ತೀರ ಲಾಸ್ಟ್ ಬ್ಲಾಗ್ ಅಲ್ಲಿ. ಇಲ್ಲಿ ಬಂದು ನಾವು ಆಕ್ಚುಲಿ ಇವ್ರು ಗೌತಮ್ ಪಾಪ ಬಂದಿದ್ದಾನೆ, ಅವನೇನೋ ಬ್ರೇಕ್ ಡೌನ್ ಆಗಿದೆ, ಏನೋ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಹೆಂಗಿತ್ತು ಹೈದ್ರಾಬಾದ್ ಎಲ್ಲ ಅಂತ ಅನ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ ತಕ್ಷಣ ಪ್ಲಾನ್ ಇರುತ್ತೆ, ಲೆಟ್ಸ್ ಗೋ ಅಂತ. ಏನ್ ಹೇಳಿವ್ರು. ಅದಾದ್ಮೇಲೆ ನೋಡಿ, ಇಲ್ಲಿ ಗೌತಮ್ ಅವ್ರು ಕೂತಿದ್ದಾರೆ, ಅದಾದ್ಮೇಲೆ ಇಲ್ಲಿ ಗಿರೀಶ್ ಅವ್ರು ಕೂತಿದ್ದಾರೆ, ನಮ್ಮ ಸ್ನೇಹಿತರು. ಏನೋ ಫುಲ್ ಕ್ಯಾಲ್ಕುಲೇಷನ್ಸ್ ಆಗ್ತಿದ್ದಾರೆ. ಇಲ್ಲಿ ಯಾವ ತರ ಹೋಗ್ತಾ ಇದೀವಿ ಅಂದ್ರೆ ಏನು ಬಟ್ಟೆ ಹಿಡ್ಕೊಂಡಿಲ್ಲ, ಏನು ಹಿಡ್ಕೊಂಡಿಲ್ಲ, ಹಂಗೆ ಜೈ ಅಂತ ಹೋಗ್ತಾ ಇದೀವಿ. ಇವತ್ತು ಹೋಗಿ 1-2 ದಿವಸ ಇದ್ಬಿಟ್ಟು ಬರೋ ತರ ಪ್ಲಾನ್. ಮನೇಲೂ ಹೋಮ್ ಏನು ಅಂದ್ರೆ ದೊಡ್ಡ ವಿಷಯ, ಹೋಮ್ ಮಿನಿಸ್ಟರ್ ಓಕೆ ಅಂದಿದ್ದಾರೆ, ಅದು ದೊಡ್ಡ ವಿಷಯ. ನಮ್ಮ ಮನೇಲಿ ಫುಲ್ ಡಿಸ್ಕಷನ್ ನಡೀತಾ ಇದೆ. ಇರ್ಲಿ, ಸೂಪರ್ ಗುರು. ಸೊ ಗೌತಮ್ ಅವ್ರದ್ದು ಟ್ರಿಪ್ಪು ಕಂಪ್ಲೀಟ್ ಆಗಿಲ್ವಂತೆ, ಇನ್ಕಂಪ್ಲೀಟ್ ಆಗಿದೆಯಂತೆ. ಸೊ ಆದ್ದರಿಂದ ನಾನು ಚಿಡ್ಡಿಲಿ, ಅವನು ಗೇರ್ಸಲ್ಲಿ, ಇವರು ಫಾರ್ಮಲ್ಸಲ್ಲಿ 3 ಜನ ಊರು ಬಿಟ್ಟು ಹೋಗ್ತಾ ಇದ್ದೀವಿ. ಸಡನ್ ಪ್ಲಾನ್ಸ್. ಏನು ಹೇಳಿ ನಮ್ದು ಸಡನ್ ಪ್ಲಾನ್ಸು. ಗೌತಮ್ ಬಂದಿದ ತಕ್ಷಣ ಮಚ ಇಲ್ಲಿಂದ ಅಲ್ಲಿಗೆ ಹೋಗೋಣ ಅಂತ. ಏನು ಹೇಳಿ, ಹೈದ್ರಾಬಾದ್ ಇಂದ ಬಂದ್ಬಿಟ್ಟು ಇನ್ನೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾವ. ನೀವು ಏನು ಹೇಳಿರಲೇ ಬ್ರೇಕ್ಫಾಸ್ಟ್ ಬಂದು ಥೈಲ್ಯಾಂಡ್ ಅಲ್ಲಿ, ಊಟ ಬಂದು US ಅಲ್ಲಿ. ಯಪ್ಪ ಆಗಲ್ಲ ಗುರು. ಏನೋ ನಿಮ್ಮಪ್ಪ ಎಲ್ಲ ಓಡಾಡ್ತಾವ್ರು ಇಲ್ಲೇನೆ. ಇಲ್ಲ, ಅವ್ರ ಅಮ್ಮ ಮತ್ತೆ ಅವ್ರ ಅಪ್ಪ ಹೋಗಿ ನೋಡ್ದಲ್ಲೋ. ಗೌತಮ್ ಮನೆ ಮುಂದೆನೆ ಹೋಗ್ತದೆ. ಇವಾಗಷ್ಟೇ ಹೈದ್ರಾಬಾದ್ ಇಂದ ಬಂದು ಲ್ಯಾಂಡ್ ಆಗಿದ್ದಾರೆ ಅವ್ರ ಮನೆ ಹತ್ರ. ನಮ್ ಡ್ಯಾಡಿ ಹೋಗ್ತಾ ಇದ್ರೆ ನಮ್ಮ ಮಮ್ಮಿ ಎಲ್ಲರೂ ಕಾಣಿಸ್ಬಿಟ್ರು ಮುಂದೆನೆ. ಅವ್ರ ಮನೆ ಮುಂದೆನೆ ಪಾಸ್ ಆಗ್ತಿದೀವಿ. ಹೋಪ್ ಆಂಟಿ ವ್ಲಾಗ್ ನೋಡ್ತಾ ಇರಲ್ಲ ಅಂತ ಅನ್ಕೊತೀನಿ. ನೋಡ್ತಾರ ಆಂಟಿ ವ್ಲಾಗ್ ನೋಡ್ತಾ ಇದ್ರೆ ನಿಮ್ನ ನೋಡಿದ್ವಿ ನಾವು. ಲೆಫ್ಟ್ ಅಲ್ಲಿ ಪಾಸ್ ಆಗಿದ್ದು, ಅಂಕಲ್ ರೈಟ್ ಅಲ್ಲಿ ಪಾಸ್ ಆಗಿದ್ದು, CD100 ಅಲ್ಲಿ ನೋಡಿದ್ವಿ ಇಬ್ರು. ನಿಜವಾಗ್ಲೂ ಇದ್ರಲ್ಲಿ ಕಾಣಿಸಲ್ಲ. ಏನ್ ಹೇಳು ನೀನು, ಗ್ರೇಟ್ ಮಗ ನೀನು. ಒಂಥರ ಎಲ್ಲ ಫ್ರೀ. ಪ್ಲಾನ್ ಚೇಂಜ್ ಆಲ್ರೆಡಿ. ಚಿಕ್ಕಮಂಗ್ಳೂರಿಂದ ಎಲ್ಲಿಗಂತೆ ಗೊತ್ತಾ? ಗೋವಾಗಂತೆ. ಏನ್ ಹೇಳಿ ಇವರು ನಾನು ಹಿಂದ್ಗಡೆ ಈ ತರ ಕೂರಿಸ್ಬಿಟ್ಟು ಹಿಂಸೆ ಕೊಡ್ತಾವ್ರೆ. ಏನ್ ಹೇಳಿ ಇವ್ರು ಡಿಸೈಡ್ NH4ಗೆ ಕನೆಕ್ಟ್ ಆಗಿದ್ದೀವಿ. ಸೊ ಇವಾಗ ಇಲ್ಲಿಂದ ರೈಟ್ ತಗೊಂಡು ಡೈರೆಕ್ಟ್ ಆಗಿ ಹೈವೇ ಕನೆಕ್ಟ್ ಆಗೋದೆ. ಸೊ ಸ್ನೇಹಿತರೆ, ಬೆಂಗಳೂರು ಹೈವೇಲಿ ಇದ್ದೀವಿ. ನೋಡ್ಬೋದು ಟೋಲು ನೆಲಮಂಗ್ಲ. ಇದು ಯಾವ ಟೋಲ್ ಇದು? ನೆಲಮಂಗ್ಲ ದೇವಿಹಳ್ಳಿ ಟೋಲು. ಫಸ್ಟ್ ಟೋಲು. ಸೊ ಪಿಟ್ ಸ್ಟಾಪು, ಫಸ್ಟ್ ಪಿಟ್ ಸ್ಟಾಪು, ಮೊದಲನೆಯ ಪಿಟ್ ಸ್ಟಾಪು. ಇಲ್ಲಿಂದ ಟುವರ್ಡ್ಸ್ ಚಿಕ್ಕಮಂಗ್ಳೂರು. ಸ್ಟೇಟಸ್ ಎಲ್ಲ ಆಗ್ತಿದ್ದಾರೆ ಅಣ್ಣ. ಏನು ಹೇಳಿದ್ರು? ಲೆಟ್ಸ್ ಗೋ. ನೋಡಿ ಸ್ನೇಹಿತರೆ, ನಥಿಂಗ್ ಮೊಬೈಲ್ ಎಷ್ಟು ಯೂಸ್ ಅಂತ ಫೋನಿಂದ ಫೋನ್ ಚಾರ್ಜ್ ಮಾಡ್ತಾ ಇದ್ದಾರೆ. ನಥಿಂಗ್ ಅನ್ನೋ ಫೋನು ಅದು ತೋರಿಸೋದು. ನಥಿಂಗ್ ಫೋನು ನೋಡಿ, ಈಗ ನೋಡಿ ಇವಾಗ ಇಡ್ತಾರೆ ಚಾರ್ಜ್. ನೋಡಿ ಚಾರ್ಜಿಂಗ್ ಇದೆ, ಚಾರ್ಜಿಂಗ್ ಇಲ್ಲ, ರೆಡ್ ಅಲ್ಲಿ ಇದೆ. ಇವಾಗ ಆಗ್ತಾರೆ ನೋಡಿ, ಚಾರ್ಜಿಂಗ್ ಶುರು. ಏನ್ ಹೇಳಿ, ಫೋನ್ ಟು ಫೋನು ಈ ತರ. ನಥಿಂಗ್, ವಾಟ್ ಇಸ್ ದಿಸ್? ಯುವರ್ ಆಸಮ್. ನಥಿಂಗ್ ಅವ್ರು ತುಂಬಾ ಅದ್ಭುತವಾದ ಒಂದು ಚಾರ್ಜ್ ಆಗಿದೆ. ಆದ್ರೆ ನಿಮ್ಮ ಅರ್ಥ ಕಾನ್ಸೆಪ್ಟ್ ಇಸ್ ವೆರಿ ನೈಸ್. ಯಾ ಅಂದ್ರೆ ಎಲ್ಲಾನು ಚಾರ್ಜ್ ಆಗುತ್ತೆ. ಎಲ್ಲಾನು ಚಾರ್ಜ್ ಆಗುತ್ತೆ. ಏನ್ ಹೇಳಿ, ಇದು ಸೂಪರ್ ಅಪ್ಪ. ನಾನು ಐಫೋನ್ ಕೇಬಲ್ ಇಲ್ಲ, ಏನಿಲ್ಲ, ಎಲ್ಲೋ ಇದೀವಿ. ಫೋನ್ ಇದ್ರೆ ಸಾಕು, ಚಾರ್ಜಿಂಗ್ ಮೇಲೆ ಚಾರ್ಜ್. ಎಷ್ಟು ನಥಿಂಗ್ ಫೋನ್ ಈಗ ಅದು ರೇಟ್? ನಥಿಂಗ್ ಫೋನ್ ಬರ್ತಾ ಇಲ್ಲ ಇವಾಗ.
ಹೌದಾ? ಪ್ರೊಡಕ್ಷನ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಇನ್ನೊಂದ್ಸರಿ ಮಾಡ್ತಾರೆ. ಓ ಇನ್ನೇನು ಸೂಪರ್ ಪಾವು ಹೇಳು. ಮತ್ತೆ ಇನ್ನೊಂದು ಆಪ್ಷನ್ ನೋಡಿ, ಫೋನ್ ಬಂದಾಗ ಹೆಂಗೆ ಮಿಣುಗುತ್ತೆ ಅಂತ. ಫೋನ್ ನೋಡಿ, ಇಲ್ಲಿ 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 ಏನು ಇದು LED ಗುಳು, ಸಖತ್ ಗುರು. ಈ ಟೋಲ್ ಹತ್ರ ಈ ಥರ ಹಾಕ್ಬಿಟ್ರೆ ಒಳ್ಳೇದು ಕೂಡ. ಕುಡಿಲಿ ಕುಡಿಲಿ, ಕಾಲ್ ಬರ್ತಾ ಇದೆ. ವಾವ್, ನೋಡಿರ್ತೀರಿ ನೀವು ಗೌತಮ್ ಲಾಗಲ್ಲಿ, ಆದ್ರೆ ನಾನು ಫಸ್ಟ್ ಟೈಮ್ ಮುಂದೆ ನೋಡ್ತಾ ಇರೋದು. ಓ, ಕಾಪಿ ರೈಟ್ ಇಸ್ ಕಮಿಂಗ್, ಟೇಕ್ ಇಟ್ ವಾಪಸ್. ಹೈವೇಲಿ ಇದೀವಿ ನೋಡಿ, 3 ಜನ ರಾತ್ರಿ ಊರ್ ಬಿಡೋ ತರ ಆಯ್ತು. K19 ಮಂಗಳೂರು ಗಾಡಿ. ಕುಡ್ದವ್ರಲ್ಲೋ ಅಷ್ಟೆಲ್ಲೋ, ಬೇರೆ ಏನಿಲ್ಲಲ್ಲೋ ನೋಡಿ. ಏನಿಲ್ಲ ಪಾಪ, ಫ್ರೆಂಡ್ಸ್ ಜಗಳ ಆಡ್ತಾ ಇದ್ರು. ನಾವು ನಮ್ಮ K19 ನೋಡ್ಬಿಟ್ಟು ಹೋದೋ. ಏನಿಲ್ಲ, ಮಾಮೂಲಿ ಕಾಮನ್ ಫ್ರೆಂಡ್ಸ್ ಅಲ್ಲಿ, ಕಾಮನ್ ಫ್ರೆಂಡ್ಶಿಪ್ ಅಲ್ಲಿ ಕಾಮನ್ ಸ್ನೇಹಿತರೆ. ಇರೋ ಸಮಾಜ ಸೇವೆ. ಲೇ, ನೀನ್ ಫಸ್ಟ್ ಇದನ್ನ ತೆಗೆ, ನೀನ್ ಸೋಫಾನ ಫಸ್ಟ್. ಈ ಸೋಫಾ ಕುತ್ಕೊಳಕ್ ಆಗ್ತಿಲ್ಲ, ತೆಗಿಯೋ ಸೋಫಾ. ಹಮ್ಕೋ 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 ನೋಡಿ ಹೆಂಗ ಅಮುಕ್ತವ್ರೆ. ಈ ಬೆಡ್ನ ಹಾಕೊಂಡ್ರು ಕಾಲೆಲ್ಲ ನೋವ್ತೈತೆ ನನಗೆ. ಏನ್ ಹೇಳು, ಅದೆರಡು ಏನೋ ಇದಕ್ಕಿದೆಯಲ್ಲ, ಅದು ತೆಗಿಯೋ ಪ್ಲೀಸ್. ಲವ್ ಇದೇನಿದು? ಲೇ, ಇದೇನೋ ಇದು? ಒಳ್ಳೆ ಯಾವ್ದೋ ಬಾಂಬ್ ತರ ಇದೆಯಲ್ಲೋ. ಎರಡು ಕಾರ್ ಅವ್ರು ಫೈಟ್ ಹಾಕೋತಾ ಇದ್ರು, ನಮ್ಮೂರವ್ರು ಅಂತ ಹೇಳ್ಬಿಟ್ಟು ನಿಲ್ಸ್ದು. ಇದನ್ನು ತೆಗ್ಬಿಟ್ಟು ಅಪ್ಪ ಇವಾಗ ಸ್ವಲ್ಪ ಸುಖ ಕೂತ್ಕೊಳ್ಳೋಕೆ. ಏರ್ ಬ್ಯಾಗ್ ಒಳಗಡೆ ಫಿಟ್ ಮಾಡಿರ್ತಾರೆ, ನಾವ್ ಈಚೆ ಮಾಡ್ಕೊಂಡಿತ್ತೆ, ಬೇಕು ಅಂದ್ರೆ ಹಾಕೋಬೋದಿಲ್ಲ ಅಂತ. ಏನ್ ಹೇಳು ನೀವು, ಕಾಯಿ ಕಾಲೆಲ್ಲ ನೋವು ಬಂದ್ಬಿಡ್ತು. ಏರ್ ಬ್ಯಾಗ್ ವೆರಿ ನೈಸ್ ಯಾ. ಲೆಟ್ಸ್ ಗೋ. ಹೈವೇ ನೋಡಿ, ಫುಲ್ ಹೈವೇ. ಲೆಟ್ಸ್ ಗೋ WRC ಅಂತೆ. ಏನೋ ಇದು ಟಚ್ ಆಗ್ತಿರುತ್ತೆ ನೋಡ ಅಷ್ಟೇ. ಯಾಕ ಇವಾಗ ಹೊಡೆದೇ ಹೋಯ್ತು. ನಾನಿಲ್ಲ, ಹೊಡೆದೇ ಹೋಯ್ತು ಅದು. ಜಾಗ ಇತ್ತು ಅಲ್ಲಿ, ಏನು ಹೇಳಿ. ಈಗ ಕಾಣಿಸ್ತಾ ಇದೆಯಾ ಗ್ಲಾಸಲ್ಲಿ, ಮಿರರ್ ಸಕ್ಕದ ಕಾಣಿಸ್ತಾ ಇದೆಯಾ? ಸೂಪರ್ ಕಾಣಿಸ್ತಾ ಇದೆಯಾ ನೋಡಿ. ಬ್ಯಾಚ್ ನೋಡ್ತಾ ಇದ್ದೀವಿ, ಏನು ಹೇಳಿ, ಸೂಪರ್. ಊಟ ಮಾಡ್ಕೊಂಡು ಫೈನಲಿ ಊಟಕ್ಕೆ ನಿಲ್ಸಿದ್ರು. 11 ಗಂಟೆ ಆಗಿದೆ ಟೈಮು, 10:55. ಇವಾಗ ಯಾವುದೋ ಗಾಡಿನಲ್ಲಿ ಡಾಬಾ ಅಂತೆ, ಸೊ ನಿಲ್ಸಿದ್ದಾರೆ. ನೋಡ್ಬೋದು, ಹೈದ್ರಾಬಾದ್ ಟು ಚಿಕ್ಕಮಂಗ್ಳೂರು. ಫುಲ್ಲು ನಿದ್ದೆ ಪಾಪ. ರೈಡ್ ಮಾಡಿ ಇವಾಗ ಕಾರಲ್ಲಿ ರೆಸ್ಟ್ ಹೋಗ್ತವ್ರೆ. ಹೈದ್ರಾಬಾದಿಂದ ಕರ್ನಾಟಕ ಚಿಕ್ಕಮಂಗ್ಳೂರು ಹೆಂಗೆ ಅನ್ನಿಸ್ತಾ ಇದೆ? ಸೂಪರ್ ಅನ್ನಿಸ್ತಾ ಇದೆಯಾ? ಫುಲ್ಲು ಡೀಸೆಂಟು. ಸೊ ಗಿರೀಶ್ವರ ಹೆಂಗೆ ಅನ್ನಿಸ್ತಾ ಇದೆ ಡ್ರೈವು? ಡ್ರೈವಿಂಗ್ ಇಸ್ ನೈಸ್. ಏನು ನೀವು ನೈಟ್ ಆದರೆ ಇಂಗ್ಲೀಷ್ ಮಾತಾಡ್ತೀರಾ? ಅದು ನಾನು ಅವಾಗ ಫಾರಿನಲ್ಲಿ ಇದ್ನಲ್ಲ. ಯಾವಾಗ ಅವಾಗ ಅಂದ್ರೆ ನಮ್ಗೆ ಇವಾಗ ಒಂದು ನಿಮಿಷ ಕೇಳಿ ಹೇಳ್ತೀನಿ. ಈಗ ಏನಾಗುತ್ತೆ ಹೇಳು, ಈಗ ಇಂಡಿಯಾದಲ್ಲಿ ನೈಟು, ಅಲ್ಲಿ ಫಾರಿನಲ್ಲಿ ಏನಾಗುತ್ತೆ ಹೇಳು, ಬೆಳಿಗ್ಗೆ. ನಾನು ಅವಾಗ ಕಂಪ್ನಿ ಕೆಲಸ ಮಾಡ್ತಿದ್ನಲ್ಲ, ಅಲ್ಲಿ ಮಾತಾಡಿ ಅದೇ ನೆನಪಾಗುತ್ತೆ ನನಗೆ. ಅದು ಒಂಥರ ಅದು ಅದ್ರ ನೆನಪಾಗುತ್ತಲ್ಲ. ಸೊ ನಿಮ್ಮ ಹಿಂದ್ಗಡೆ ಇರೋ ಇದು ಕಲ್ಲಂಗಡಿ ಬಗ್ಗೆ ಏನು ಹೇಳ್ತೀರಾ? India is good and India farm. I like Indian farmers and Indian fruits is good and Indian soil is good. ನೀವು ಇಲ್ಲ ಊಟಕ್ಕೆ ನೋಡಿ ಕಲ್ಲಂಗಡಿಯನ್ನು ಫಸ್ಟು ಸೂಪರ್ ಅಲ್ವಾ? ಇವಾಗ ಹೇಳಿದ್ರಲ್ಲ ನೀವು, Indian daba is good. ಓಕೆ ಫ್ರೆಂಡ್ಸ್, ಸ್ನೇಹಿತರೆ ಚಿಕ್ಕಮಂಗ್ಳೂರ್ಗೆ ಡಿಟೂರ್ ತಗೋಬಿಟ್ಟಿದ್ದೀವಿ. ಯಾವ ಕಡೆ ಹೋಯ್ತಾ ಇದೀವಿ ಅಂತಾನೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಹೋಗಿದ್ದೀನಿ ಸ್ಟ್ರೈಟ್ ಹೋಗು ಎಲ್ಲೋ ಹೋಗ್ತಾ ಇದೆ ರೋಡು. ನಮ್ಮ ಆಕ್ಟಿವಿಟೀಸ್
ನಾಮ ಅನ್ಬಿಟ್ಟಲ್ಲೇ ನಾಮ ಅನ್ಬಿಟ್ಟ. ಎಲ್ಲೂ ಕಾಣಿಸ್ತಾನೆ ಇಲ್ಲ, ಯಾರು ಕಾಣಿಸ್ತಾ ಇಲ್ಲ. ಎಲ್ಲೋ ಹೋಗ್ತಾ ಇದೀವಿ. ತುಂಬಾ ಸೀಕ್ರೆಟ್ ಆಗಿದೆ ಯಾವ್ದಾದ್ರು ಇಲ್ಲೋ ಚಿಕ್ಕಮಗಳೂರು ಕರ್ಕೊಂಡಿದ್ದೀನಿ. ಚಿಕ್ಕಮಗಳೂರು ರೈಲ್ವೆ ಇಲ್ಲ. ಕಂಟ್ರಿ ಸೈಡ್ ನೋಡಿ ಎಷ್ಟು ಚೆನ್ನಾಗಿದೆ. ಕಂಟ್ರಿ ಸೈಡ್ ಏನು ಕಾಣಿಸ್ತಾ ಇಲ್ಲ. ಕಂಟ್ರಿ ಇಷ್ಟೊತ್ತಲ್ಲ ಹಾವು ಹೋಗ್ತಾ ಇರುತ್ತೆ ನೋಡ್ಕೊ. ಏನೇನೋ ಹೇಳ್ತಾರೆ, ಮಲ್ಗಿದ್ದವನು ಎತ್ ಕೂತ್ಕೊಂಡ್ಬಿಟ್ಟ. ಏನು ಗುರು ಸ್ಟ್ರೈಟ್ ಹೋಗ್ತಾ ಇರೋ ಮಗ. ದೇವ ಬಂದ್ಬಿಟ್ಟು ನನ್ನ ಮೇಲೆ ಅದು ಹಂಗ ಆಗ್ಬಿಡುತ್ತೋ. ಒಳ್ಳೆ ಮಜಾ ಆಯ್ತು. ಬ್ರೇಕ್ ಹೊಡಿಯೋದಕ್ಕೂ ಇವನು ಆಟೋ ಒಂಥರ ಆಗೋಯ್ತು ನನಗೆ. ಹಾಸನ ಚಿಕ್ಕಮಗಳೂರು ಹೈವೇಗೆ ಕನೆಕ್ಟ್ ಆಗಿದ್ದೀವಿ. ಇನ್ನೇನು 45 ಕಿಲೋಮೀಟರ್ ಇದೆ. ನಮ್ಮ ಒಂದು ಏನು ಹೋಮ್ ಸ್ಟೇ ಬುಕ್ ಮಾಡಿದ್ದೀವಿ ಅಲ್ಲಿಗೆ. ನೋಡ್ಬೇಕು ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಟೈಮ್ ಬಂದ್ಬಿಟ್ಟು 12:54 ಆಗಿದೆ. ಸೊ ಎಕ್ಸಾಕ್ಟಾಗಿ 12 ಗಂಟೆಗೆ ನಾವು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟಿ ಆಗುವಂಥ ಜಾಗದಲ್ಲಿದ್ವಿ. ಬಟ್ ಏನು ಕಾಣಿಸ್ಲಿಲ್ಲ ಅನ್ಫಾರ್ಚುನೇಟ್ಲಿ. ಒಂದೆರಡು ಕಡೆ ಕೋಳಿಗಳು ಸಾಯಿಸಿದ್ರು ಅಷ್ಟೇ. ಸ್ವಲ್ಪ ಗಿರಿಯವ್ರು ಎದುರುಕೊಂಡಿದ್ರು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಭಯ ಅನ್ನೋದು ನಮ್ಮ ಇಷ್ಟಿದೆ ಇಲ್ಲ. ಆನ್ ಮಾಡಿಕೊಡ್ಲ ಒಂದು ಮಾತು ಹೇಳ್ತೀನಿ ಕೇಳು. ಭಯಗೆ ಭಯ ನಾವು ಏನು ಹೇಳು, ಭಯಗೆ ಭಯ ನಾವು ಅಷ್ಟೇ, ಇನ್ನೇನು ಹೇಳಲ್ಲ. ಮೀಟ್ ಯು ಆನ್ ದ ಅದರ್ ಸೈಡ್. ಫಸ್ಟು ಶಾಪಿಂಗ್ ಮಾಡಿದ್ದೀವಿ ನಾಳೆಗೆ ಬ್ರೆಡ್ ಶೋ. ಇನ್ನು ನೆಕ್ಸ್ಟು ಸಿಟಿಲಿ ಅಂಗಡಿ ಓಪನ್ ಆದಮೇಲೆ ಬಟ್ಟೆ ತಗೋಬೇಕು. ಬಟ್ಟೆ ಇಲ್ಲ ನಾಳೆಗೆ. ಫೈನಲಿ ರೀಚ್ ಆಗಿದ್ದೀವಿ ಚಿಕ್ಕಮಗಳೂರಿಗೆ. ಸಮಯ ಬಂದು 2 ಗಂಟೆ ಆಗಿದೆ. ವೆಲ್ಕಮ್ ಟು ಚಿಕ್ಕಮಗಳೂರು, ದ ಲ್ಯಾಂಡ್ ಆಫ್ ಕಾಫಿ ನಾಡು. ಲೆಟ್ಸ್ ಗೋ. ಅಂದ್ರೆ ಅದು ಅನಿಮಲ್ಸ್ ಮುತ್ತೋಡಿ ಫಾರೆಸ್ಟ್ ಕಡೆ ಹೋಗೋಣ ಅಂತ. ನೋಡೋಣ ಎಲ್ಲಿ ಹೋಗ್ತೀವಿ. ಕಾರ್ಗಳು ಸಖತ್ ಶಿಸ್ತಾಗಿ ಪಾರ್ಕ್ ಮಾಡಿದ್ದಾರೆ. ಮಳ್ಳಂದೂರ್ ಹೋಗಿ ಅಲ್ಲಿಂದ ಮುತ್ತೋಡಿ. ಲೆಟ್ಸ್ ಗೋ. ನೋಡಿ ರಾಜಾವಲಿ ಸೂಪರ್. ನಡೀದು ಹೋಗೋಣ. ಮುತ್ತೋಡಿ ಫಾರೆಸ್ಟ್ ಎಂಟ್ರ್ ಆಗಿದ್ದೀವಿ. ಮುತ್ತೋಡಿ ಫಾರೆಸ್ಟ್ ಎಂಟ್ರ್ ಆಗ್ತಾ ಇದ್ದೀವಿ. ನೋಡಬೇಕು ಬಿಡ್ತಾರೆ ಇಲ್ವ ಅಂತ. ನೋಡೋಣ ಏನಾದರೂ ಸೈಟಿಂಗ್ ಆಗುತ್ತಾ ಅಂತ ನೋಡೋಣ. ಫುಲ್ಲು ಫಾಗು ರೋಡು ನೋಡಿ, ಏನು ಕಾಣಿಸ್ತಾ ಇಲ್ಲ. ಓ ಬಿದ್ದಿರೋದು ಲ್ಯಾಂಡ್ ಸ್ಲೈಡು ಫುಲ್ಲು. ರೆಕಾರ್ಡ್ ಮಾಡೋ ಇದೇ ಕರುವುದು. ನಾವು ಇಲ್ಲೇ ಆನೆ ನೋಡಿದ್ದು. ಇದು ಕೆಳಗಡೆ ಇದು ನದಿ. ದೊಡ್ಡ ದಿಮ್ಮಿಗಳು ಬಿದ್ದಿತ್ತು. ನಡೆಯಪ್ಪ ಹೋಲಿ. ನನ್ನ ಕಣ್ಣೇನೋ ಕಾಣಿಸ್ತು ಅಂತ ಹೇಳಿಲ್ವಾ? ಸೌಂಡ್ಗೆ ಬ್ರೇಕ್ ಹೋಗಿತ್ತು, ಏನೋ ಉಸ್ತಾ ಇದೆ. ಅವತ್ತು ಅದು ವೀಲ್ ತಿರ್ಸೋ ಸೌಂಡ್ ಗೊತ್ತಾಯ್ತು ನನಗೆ, ಗೊತ್ತಿತ್ತು. ಸಾಕಾಗೋಯ್ತು. ಹೆಂಗೋಯ್ತು ಗೊತ್ತಾ? ಅದೇ ನಾನು ನೋಡಿದ್ದು. ಅದೇ ಎರಡು ಅವಾಗಲೇ ನೋಡಿದ್ದು. 100% ಅದೇ ನೋಡಿದ್ದು. ಹೌದು, ಯಾವ್ದು ಬೇರೆ ಸೇಮ್ ಡಿಟ್ಟು ಬಿಡು. ಬಟ್ ನಾವು ನೋಡಿದ್ದು ಸಾಂಬಾರ್ ಇವಾಗ ನೋಡಿದ್ದು. ಸಾಂಬಾರ್ ಏನೇ ಹಾಕೋದು ಅದೇನೆ. ಸೇಮ್ ಅದೇನೆ. ಸೇಮ್ ಇವಾಗ ಹೆಂಗ್ ನೋಡೋದು ಹೆಂಗಿತ್ತು ಹಂಗೆ ಇತ್ತದು. ಅದು ಪುಸುಕ್ ಅಂತ ಮೇಲೆ ಹೊಡೋಯ್ತು. ಏನ್ ಜಂಪ್ ಅಲ್ಲ ಅಪ್ಪ, ಇದು ಹಿಂಗೆ ಹೋಯ್ತು. ಸ್ಲೋಗ ನಿಂತ್ಕೊಂಡು ನೋಡೋದು. ಆರು ಒಂಟೆ ಹೋಯ್ತಲ್ಲ ಓಡಿಕೋದು.
ಅಟ್ಲೀಸ್ಟ್ ಒಂದು ಬ್ಯಾನರ್ಸ್ ಇರೋ ಅದಕ್ಕೆ ನಮ್ಮಲ್ಲಿ ಯಾರೋ ಬಂದವ್ರು ನೋಡ್ಕೊಂಡು ಒಂದು 2 ಫೋಟೋ ಫಸ್ಟ್ ನೋಡಿ ಇಲ್ಲಿ ಅದು ನೋ ಎಂಟ್ರಿ ನೋಡಿ ಕಾರೆಲ್ಲ ಸೌಂಡ್ ಬರ್ತಾ ಇದೆ ಆಫ್ ರೋಡ್ ಮಾಡಿ ಕರ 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 ಅಂತ ಇದೆ. ಲೆಟ್ಸ್ ಗೋ. ರೈಟ್ ಹಾಕು ಲೀಟ್ ಹಾಕು. ಲೆಫ್ಟ್ ಅಲ್ಲಿ ಎಲ್ಲಿದೆ? ಅಲ್ಲಿ ನೋಡ ಇಲ್ಲಿ ಇಲ್ಲೈತೆ ಲೆಫ್ಟ್ ಅಲ್ಲಿ ಐತೆ. ಲೆಫ್ಟ್ ಅಲ್ಲಿ ಎಲ್ಲಿದ್ಯೋ? ಲೆಫ್ಟ್ ಅಲ್ಲಿ ಕೆಳಗಡೆ ಇದೆ ಕೆಳಗಡೆ ಇದೆ ಕೆಳಗಡೆ ಇದೆ. ನೋಡ್ತಾ ಇದೆ ಮರಿ ಕಣೋ. ಎರಡು ಮರಿ ಕ್ರಾಸ್ ಮಾಡ್ತಾ ಇದೆ. ಮಾಮೂಲಿ ಹಸನು ಬೈಸನ್ ಇದು. ಬೈಸನ್ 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 ಮರಿ. ಇರೋ ಹೋಗೋಣ. ಕ್ರಾಸ್ ಆಗ್ಬಿಡ್ಲಿ ಅದು. ಬೈಸನ್ ಮರಿನೇ ಕಣೋ. ಇನ್ನೊಂದು ಎಲ್ಲಿದ್ಯೋ? ಅಲ್ಲಿ ನೋಡಿ ಅಲ್ಲಿ ಕೆಳಗಡೆ ಇದೆ ನೋಡಿ. ಕೆಳಗಡೆ ಇದೆ ಲೆಫ್ಟ್ ಅಲ್ಲಿ. ಅಲ್ಲಿ ನಿಂತಿದೆ. ಅದು ಚಿನ್ನ ಚಿಕ್ಕದದು, ಇದು ಸ್ವಲ್ಪ ದೊಡ್ಡದು. ಮೂವ್ ಮಾಡು ಸ್ವಲ್ಪ ಲೈಟಾಗಿ. ಅದು ಮರಿಯಲ್ವಾ, ಅದಕ್ಕೆ ಭಯ ಪಡ್ತಾ ಇಲ್ಲ, ಅದಕ್ಕೆ ಇನ್ನೂ ಗೊತ್ತಾಗ್ತಾ ಇಲ್ಲ. ರೈಟ್ ಸೈಡ್ ಅಲ್ಲಿ ಇನ್ನೂ ಇದೆ ಸೌಂಡ್ ಬರ್ತಾ ಇದೆ. ಅದು ಅಮ್ಮ ಇರ್ತದೆ ದೊಡ್ಡದು. ಎಲ್ಲಿ ನೋಡಿ ನಮ್ಮಷ್ಟಕ್ಕೆ ನಿಧಾನಕ್ಕೆ ಹೋಗು. ಫುಲ್ಲು ಟ್ರಾಫಿಕ್ ಜಾಮು ನೈಟುನು. ಹೋಗ್ರೋ. ಟಚ್ ಮಾಡಿದ್ರು ಹೋಗ್ಬಿಡು, ಬುಜ್ಬಿಡ್ತು. ಹುಷಾರು. ಹೈಯನ್ನು ನೀವು ನೋಡಿ ಅರ್ಧ ಗ್ಲಾಸ್ ಮೇಲೆ ತುಕೊಂಡು ಅಂತ ಈ ಗ್ಲಾಸ್ ಇಟ್ಬಿಟ್ಟು ಅನ್ನಲ್ಲ. ಅಲ್ಲ ಸೈಡ್ಗೆ ಹೋಗುತ್ತೋ ಪಾಪನೇ ಕರೆಕ್ಟು, ಸೈಡ್ಗೆ ಹೋಗುತ್ತೆ. ಮುಂದೆ ಕಂಟಿನ್ಯೂ ಮಾಡಿದ್ರೆ ಫುಲ್ ಆಫ್ ರೋಡ್ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕರ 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 ಅಂತ ಟಿಚ್ ಆಯಿತು. ಸೊ ಅದರಿಂದ ವಾಪಸ್ ಯಾವ ರೂಟಲ್ಲಿ ಬಂದು ಹಂಗೆ ವಾಪಸ್ ಹೋಗ್ತಾ ಇದೀವಿ. ತಿರ್ಗಾ ಹೋಗ್ತಾ ಇರ್ಬೇಕಾರೆ ಏನಾದರೂ ಒಳ್ಳೆ ಅನಿಮಲ್ಸ್ ಸೈಟಿಂಗ್ ಆದರೆ ನಮ್ಮ ಲಕ್ಕಿದ್ದು ಸೂಪರ್ ಅಲ್ವಾ, ನೋಡೋಣ. ಲೆಟ್ಸ್ ಟ್ರೈ ಅವರ್ ಲಕ್ ಅಗೈನ್. ಲೆಟ್ಸ್ ಗೋ. ಅಲ್ಲಿ ಅಲ್ಲಿ ಮೇಲೆ ನಿಂತಿದೆ ನೋಡಿ, ನೋಡ್ತಾ ಇದೆ. ಓಟ್ ಆಯ್ತು. ಸೂಪರ್. ಏನೋ ಲಕ್ಕಿದೆ ಕಣೋ ನಿನ್ಗೆ. ಸೂಪರ್. ನೀನು ಇಲ್ಲಿತ್ತು ಹೋಯ್ತು. ಅಲ್ಲಿ ಹೋಯ್ತು ಮೇಲೆ ಗಿಡದ ಹತ್ರ ಹೋಯ್ತು. ಎಲ್ಲಿ ಮೇಲೆ? ಲೆಫ್ಟ್ ಅಲ್ಲಿ ಹೋಯ್ತು. ಇಲ್ಲೇ ನಿಂತಿದೆ ನೋಡು, ಇಲ್ಲೇ ನಿಂತಿದೆ ನೋಡು, ಇಲ್ಲೇ ಅಲ್ಲಿ ನೋಡ್ತಾ ಇದೆ. ಹೋಯ್ತು. ಕೊಂಬಿಲ್ಲ ಇದಕ್ಕೆ. ಇಲ್ಲೇ ನಿಂತಿದೆಯಾ? ಸ್ವಲ್ಪ ಹಿಂದೆ ಲೈಟ್ ಬರುತ್ತೆ. ಹೋಯ್ತು. ಅಲ್ಲೇ ನಿಂತಿದೆ ಇನ್ನು. ಮುತ್ತೋಡಿ ಫಾರೆಸ್ಟಿಂದ ಎಕ್ಸಿಟ್ ಆಗಿ ಇವಾಗ ಟುವರ್ಡ್ಸ್ ಹೋಮ್ ಸ್ಟೇ ಹತ್ರ ಹೋಗ್ತಾ ಇದ್ದೀವಿ. ನಮ್ಮ ಲಕ್ಕಿಗೆ 3 ಬೈಸನ್, 2 ಬೈಸನ್ ಒಂದು ದೊಡ್ಡದು ತಾಯಿ, 2 ಮಕ್ಕಳು. ಅದಾದಮೇಲೆ 3 ಸಾಂಬಾರ್ ಕಾಣಿಸ್ತು. ಸಖತ್ತಾಗಿತ್ತು, ಅಡ್ವೆಂಚರಸ್ ಆಗಿ ಸೂಪರ್ ಆಗಿತ್ತು. ಮತ್ತು ಕೆಲವು ಬರ್ಡ್ಸ್ ಸಿಕ್ತು. ಅದಾದಮೇಲೆ ಊರಿನ ದನಗಳು. ಚಿಕ್ಕಮಂಗ್ಳೂರು 32 ಹೋಗ್ಬೋದು. ರೋಡ್ ಮಾಡಿಬಿಟ್ಟಿದ್ದಾರೆ, ರೋಡ್ ಆಗೋಗಿದೆ. ಚಿಕ್ಕಮಂಗ್ಳೂರ್ಗೆ ಹೋಗಲ್ಲ ನಾವು ಇವಾಗ. ಲೆಟ್ಸ್ ಗೋ. ವಾಪಸ್ ಹೋಗ್ಬೇಕಾದ್ರೆ ಗಿರಿಯವರ ಕಣ್ಣಿಗೆ ತಿರ್ಗಾ ಸಾಂಬಾರು ಕಾಣಿಸ್ತಿತ್ತು. ತುಂಬ ಖುಷಿ ಆಯಿತು. ಥ್ಯಾಂಕ್ಸ್ ಗಿರಿಯವರೇ. ಹಂಗೆ ಒಂದು ಟೈಗರು, ಲೆಪರ್ಡು, ಎಲಿಫೆಂಟು ಏನಾದರೂ ಮಾಡಿಸ್ಬಿಡಿ. ಬರಬೇಕು ಎಲ್ಲ ಹೊರಗಡೆ. ಇನ್ನು ಇಳೆ ಹೊಳೆ ಹತ್ರ ಗಾಡಿ ಹಾಕ್ಬಿಟ್ಟು ರೆಸ್ಟ್ ತಗೋತಾ ಇದೀವಿ ಎಲ್ಲರೂ ಬಾಯ್ಸು. ಟೈಮ್ ಬಂದ್ಬಿಟ್ಟು ಎಷ್ಟಾಯ್ತು ಟೈಮು? ಇದರಲ್ಲಿ ಬೇರೆ ಏನೇನೋ ತೋರಿಸ್ತಿದೆ ಟೈಮು. ಮೊಬೈಲಲ್ಲಿ ನೋಡೋಣ. 4:49 ಆಗಿದೆ. ಚಿಕ್ಕಮಂಗ್ಳೂರ್ಗೆ ಎಷ್ಟು ದೂರಣ್ಣ? ಇನ್ನೊಂದು 20 ಇದೆಯಾ? ಓಕೆ, ರೆಸ್ಟ್ ತಗೋತಾ ಇದ್ದೀವಿ. ಲೈಟ್ ಆಫ್ ಮಾಡಿದರೆ ಚೆನ್ನಾಗಿರೋದು ಇಲ್ಲಿ. ಪರವಾಗಿಲ್ಲ, ಏನೋ ಅಡ್ಜಸ್ಟ್ ಮಾಡಿ ಮಲ್ಕೋತೀವಿ. ಓಕೆ, ಗುಡ್ ನೈಟ್. ಗುಡ್ ನೈಟ್ ಅಲ್ಲ, ಗುಡ್ ಮಾರ್ನಿಂಗ್. ಓಕೆ ಫ್ರೆಂಡ್ಸ್, ಬಾಯ್.